ನನ್ನ ಪದ್ಯದ ಹೆಸರು ಅವ್ವ ಮತ್ತು ಮನೆ ಅವ್ವನಿಗೆ ಮನೆಯೆಂದರೆ ಅಪಾರ ಪ್ರೀತಿಯ ಕಣಜ ಮನೆಯೆಂದರೆ ನಾಲ್ಕು ಗೋಡೆಗಳು ಕಿಟಕಿ ಬಾಗಿಲುಗಳ ಸಂಗಮವಲ್ಲ ಅದೊಂದು ಆಧ್ಯಾತ್ಮದ ಆಡುಂಬಲವೆಂದು ಜೀವಿಸಿದ್ದಳು ಮನೆಯೊಳಗಡೆ ಪ್ರೀತಿಯ ಹೂರ್ಣವನ್ನು ಬೆಳೆಸುತ್ತಾ ಸಾಗುತ್ತಿದ್ದಳು ಮನೆಯೊಳಗಡೆ ಅವ್ವ ಜೀವ ಜಲಜಂತೆ ಪುಟಿಯುತ್ತಿದ್ದಳು ಮನೆಯೊಳಗಡೆ ಅವ್ವ ಜೀವ ಜಲದಂತೆ ಪುಟಿಯುತ್ತಿದ್ದಳು ತನ್ನ ಉತ್ಸಾಹದ ವಿನಯದಲ್ಲಿ ಸದಾ ಸಹಜತೆಯ ಉಸಿರಾಗಿ ಮನೆ ಎಂದರೆ ಕೇವಲ ಭೌತಿಕ ಸಾಮಗ್ರಿಯಲ್ಲ ಅದೊಂದು ಬದುಕಿನ ಸಮಗ್ರತೆಯ ತತ್ವಶಾಸ್ತ್ರ ಅಲ್ಲಿ ಎಲ್ಲವೂ ಇದೆ ಅಲ್ಲಿ ಎಲ್ಲವೂ ಮರಹುಟ್ಟು ಪಡೆದುಕೊಳ್ಳುತ್ತಾ ಸಾಗುತ್ತವೆ ಅವು ಅನುರಾಗ ತಂಬೆಲರೆಂದು ಅವ್ವ ಹೇಳುತ್ತಿತ್ತು ಅವು ಅನುರಾಗದ ತಂಬೆಲರೆಂದು ಅವ್ವ ಧ್ವನಿಸುತ್ತಿದ್ದಳು ತನ್ನ ಐದು ಮಕ್ಕಳ ಸಂಸಾರದಲ್ಲಿ ಪ್ರೀತಿಯೊಂದು ಅನನ್ಯತೆಯನ್ನು ತಾಯ್ತನ ಅವ್ವ ಸಲಿಸುತ್ತಿದ್ದಳು ತನ್ನ ಐದು ಮಕ್ಕಳ ಸಂಸಾರದಲ್ಲಿ ಪ್ರೀತಿಯೊಂದು ಅನನ್ಯತೆಯ ತಾಯ್ತನದಲ್ಲಿ ಅವ್ವ ಚಲಿಸುತ್ತಿದ್ದಳು ಅವ್ವನ ಈ ನಡೆ ಕಂಡು ನಾನು ದಿಗ್ಮುಣನಾಗುತ್ತಿದ್ದೆ ಅದೆಷ್ಟೊಂದು ವಾತ್ಸಲ್ಯದ ಝರಿಯಲ್ಲಿ ಬೆಳಗುತ್ತಿದ್ದಳು ಸಣ್ಣ ಸಣ್ಣ ವಸ್ತುಗಳನ್ನು ಜೋಪಾನವಾಗಿ ಇಟ್ಟುಕೊಳ್ಳುತ್ತಾ ಯಾವುದೇ ಕಸಕಡ್ಡಿ ಇಲ್ಲದಂತೆ ನೆಲವನ್ನು ಗುಡಿಸುತ್ತಿದ್ದಳು ಸಗಣಿಯ ಭರಣಿಗಳನ್ನು ಗೋಡೆಗೆ ತಟ್ಟುತ್ತಾ ನೆಲವನ್ನು ಸಗಣಿಯಿಂದ ಸಾರಿಸಿ ಅವ್ವಳಿಗೆ ಮನೆಯೆಂದರೆ ಎಲ್ಲವೂ ಆಗಿತ್ತು ಅವ್ವ ಮನೆಯಲ್ಲಿಯೇ ತನ್ನನ್ನು ತಾನು ಶೋಧಿಸಿಕೊಂಡಿದ್ದಳು ತನ್ನನ್ನು ತಾನು ಆತ್ಮವಿಮರ್ಶೆಗೆ ಒಳಗಾಗಿಸುತ್ತಿದ್ದಳು ಮನೆ ಕೂಡುಕಣ ಸಾಮರಸ್ಯ ಇವು ಒಂದರ ಬೆರೆತಿರುವ ಜೀವನ ವಿಧಾನ ಅವ್ವ ಮನೆ ಕೂಡುಕಣ ಸಾಮರಸ್ಯ ಇವು ಒಂದರೊಳಗೊಂದು ಬೆರೆತಿರುವ ಜೀವ ವಿಧಾನ